Good morning, dear students. Let us start the seventh unit, that is, If I Was a Tree. If I Was a Tree is basically a Kannada poem, Nanundu Maravagindare, by Chinnaswamy, by M. Chinnaswamy, that is, Modlukondu Chinnaswamy. And this has been translated to English by Rowan Hill. So, this is a poem which speaks about caste system, or which expresses wherein poet uses a bow as his mouthpiece to express his unhappiness about the caste discrimination. So, If I Was a Tree is a poem wherein the boy imagines that it would have been better had he led a life of a tree instead of being a human being, because he feels that this social evil named caste system has confined ourselves, has confined the society, and it is confining us to one particular section wherein, for their own uses or for their own benefit, in the name of caste, in the name of creed, in the name of religion, one particular section of the society, that is, upper caste society, is dominating the so-called lower caste society and is restricting the movement of the people who belong to the so-called lower caste society. So-called anta nanu yaka pada balastidini anta helidre, by birth all of us are equal, but it is by our practices that, because of the existing caste stratification in the society, which actually started based on our occupation, later turned to be a social evil, and it also gave birth to social evil practices such as untouchability, and such things have been discussed here. So called anta heltirodu yake andre, one particular section of the society are ill treated in the name of caste, terming them as people who belong to lower caste of the, or lower stratum of society. So, in this poem, the boy imagines that his life would be far better had he been a tree, because nobody would actually question his caste. Nobody would speak to him treat him in an ill manner way, depending or underlining the fact that he belongs to one particular caste. So, let us go through the poem. If I was a tree, the bird wouldn't ask me before it built its nest what caste I am. When sunlight embraced me, my shadow wouldn't feel defiled. My friendship with the cool breeze and the leaves would be sweet. Raindrops wouldn't turn back, taking me for a dog eater. When I branch out further from my roots, Mother Earth wouldn't flee shouting for a bath. The sacred cow would scrape her body on my bark, scratching wherever it itched, and 300,000 gods shuddering inside her would touch me. Who knows, at the end, hacked with pieces of dry wood, burning in the holy fire, I might be made pure, or becoming the buyer for a sinless body, be born on the shoulders of four good men. So the translator, actually he has translated many Indian works. Translator Rowena Hill, she has translated several literary works in Indian languages to English and Spanish language, and this If I Was a Tree is one such translation by the poet Chinnaswamy, which has its origin written in our mother tongue in Kannada. To speak to you about the theme that is presented to us in the poem, it is about the theme of suffering, it is about the theme of disappointment, it is about the theme of angst and frustration and hatasha manasthiti. And such things are presented to us through this poem, If I Was a Tree.
The poet actually protests against the cruel social system in this poem. The caste system has troubled our fellow human beings by separating them from being treating or creating barriers for centuries together. We have a barrier between one particular caste or another caste. Yes, though all of us are human beings, we are treated in a different manner, and that being treated in a different manner or treating or ill treatment of people is being what is questioned in this poem. It's not a direct questioning tone, but the poet actually expresses his frustration and he protests. The poem is in the form of, it's actually a protest against the cruel social system. In the present world, he announced that though today we live in a present world which is moving ahead because of education, yet though education has helped us to empower, though it empowers us, and even if the constitution forbids, that is, even if the constitution terms ill treating any individual based on caste system is against the law of the land, he laments that he feels pity, he feels bad that this social discrimination based on caste still is a barrier, or it still stops a particular class of a society from being treated in a good manner or from reaching their dreams. This speaks about the stereotype mindset. ಅಂದರೆ ಟ್ರೆಡಿಷ್ನಲ್ ಕಾನ್ಸೆಪ್ಟ್ ಏನಿದೆ, ಆ ಟ್ರೆಡಿಷ್ನಲ್ ಆಗಿರ್ತಕ್ಕಂತಹ ಮೈಂಡ್ ಸೆಟ್ನೊಳಗೆ ಸ್ಟೀರಿಯೋಟೈಪ್ ಅಂತ ಹೇಳಿದರೆ ಅನಾದಿ ಕಾಲದಿಂದ ಒಂದು ಪರ್ಟಿಕ್ಯುಲರ್ ಆಲೋಚನೆ ಕ್ರಮದೊಳಗಿರ್ತಕ್ಕಂತಹ ನಮ್ಮ ಒಂದು ವ್ಯವಸ್ಥೆ ಏನಿದೆ, ಆ ವ್ಯವಸ್ಥೆಗೆ ಇವರು ಒಂದು ರೀತಿಯೊಳಗೆ ಧಿಕ್ಕಾರವನ್ನು ಹೇಳ್ತಿದ್ದಾರೆ ಅಂತ ಹೇಳಿದರೆ ತಪ್ಪಾಗುತ್ತಿಲ್ಲ. ಡಿಯರ್ ಸ್ಟೂಡೆಂಟ್ಸ್, ಆಲ್ ದ ವ್ಯೂಸ್ ದಟ್ ಐ ಆಮ್ ಪ್ರೆಸೆಂಟಿಂಗ್ ಹಿಯರ್ ಹ್ಯಾಪನ್ಸ್ ಟು ಬಿ ದ ವ್ಯೂಸ್ ಆಫ್ ದ ಪೋಯೆಟ್, and it just represent what the poet feels. And let me make it very clear. The poet, he says that, when he says, if I was a tree, the very line if means he believes or he feels it is its imagination. ಅವನು ಕಲ್ಪಿಸ್ಕೊಂಡಿರ್ತಕ್ಕಂಥದ್ದು. ಇಫ್ ಐ ವಾಸ್ ಅ ಟ್ರೀ, ನಾನು ಇಫ್ ಐ ವಾಸ್ ಬೋರ್ನ್ ಆಸ್ ಅ ಟ್ರೀ, ಪ್ರಾಬಬ್ಲಿ ಮೈ ಲೈಫ್ ವುಡ್ ಹ್ಯಾವ್ ಬೀನ್ ಫಾರ್ ಬೆಟರ್ than what is it today. Probably I would have led a far better life than what I am leading today, because at least he feels that if I was a tree, that is, if the narrator was a tree, or if he was born as a tree, nobody would ask or nobody would question about him to the caste. So nivedana samanyavagi gamanisukobodu. If we just bring this particular narration to our daily life, we can absorb it in and around us. That is, once you come across any individual, just you come to know about that individual a bit, the usual question that we ask, though we know that this is not the question that we should ask, is to which particular caste the person belongs to. ಸಾಮಾನ್ಯವಾಗಿ ಇಂತಹ ಘಟನೆಗಳು ನಮ್ಮ ಸುತ್ತಮುತ್ತ ನಡೀತಕ್ಕಂಥದ್ದು ನಾವು ಗಮನಿಸ್ತೀವಿ. ನಮಗದು ಬೇಕು ಅಂತ ಅನ್ಸೋದಿಲ್ಲ, ಮನಸ್ಸಿಗೆ ಕಿರಿಕಿರಿ ಅನಿಸಿದ್ರು ಕೂಡ, ಇಷ್ಟೆಲ್ಲ ಮುಂದುವರೆದಿರ್ತಕ್ಕಂತಹ ವ್ಯವಸ್ಥೆ ಇದ್ದಾಗಲೂ ಕೂಡ ಎಜುಕೇಷನ್ ನಮ್ಮೊಳಗಿರ್ತಕ್ಕಂಥ ಈ ಒಂದು ಆಲೋಚನೆ ಕಳ್ಳೇನಿದ್ದಾವೆ, ದಟ್ ಈಸ್ ಡಿವೈಡಿಂಗ್ ಆರ್ ಸಪರೇಟಿಂಗ್ ಸೊಸೈಟಿ ಆನ್ ದ ಬೇಸಿಸ್ ಆಫ್ ಕಾಸ್ಟ್, ಆರ್ ಟ್ರೀಟಿಂಗ್ ಸಂಬಡಿ ಹ್ಯಾಸ್ ಸುಪೀರಿಯರ್ ಆ್ಯಂಡ್ ಸಂಬಡಿ ಎಲ್ಸ್ ಹ್ಯಾಸ್ ಇನ್ಫೀರಿಯರ್ ಜಸ್ಟ್ ಬೇಸ್ಡ್ ಆನ್ ದ ಕಾಸ್ಟ್ ವಿಚ್ ದಟ್ ಇಂಡಿವಿಜುವಲ್ ಬಿಲಾಂಗ್ಸ್ ಟು. ಇದರ ಬಗ್ಗೆ ನಮಗೆ ಬಹಳಷ್ಟು ಜಾಗೃತಿಯನ್ನ ಮೂಡಿಸಿದ್ರು ಕೂಡ ನಮ್ಮ ಕಾನ್ಸ್ಟಿಟ್ಯೂಷನ್ ಒಳಗೆ ಅನ್ಟಚಬಿಲಿಟಿ ಅಂತ ಪದ್ಧತಿ ಏನಿದೆ ಅದು ತಪ್ಪು ಅಂತಕ್ಕಂಥದ್ದು, ಮತ್ತು ಶಿಕ್ಷಾರ್ಹ ಅಪರಾಧ ಅಂತಕ್ಕಂಥದ್ದನ್ನ ನಮ್ಮ ಕಾನ್ಸ್ಟಿಟ್ಯೂಷನ್ ಒಳಗೆ, ನಮ್ಮ ಸಂವಿಧಾನದೊಳಗೆ ಅದನ್ನ ನಾವೀಗಾಗಲೇ ಮೆನ್ಷನ್ ಮಾಡಿದ್ರೂ ಕೂಡ, ಅಥವಾ ಶಿಕ್ಷಣದಿಂದ ಅನೇಕ ಮಟ್ಟದ ಬಹಳಷ್ಟು ದೊಡ್ಡ ಮಟ್ಟದ ಜಾಗೃತಿಯನ್ನ ನಾವು ಮೂಡಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರು ಕೂಡ, ಶಿಕ್ಷಣದಿಂದ ಎಲ್ಲರಿಗೂ ಕೂಡ ಸರಿಸಮಾನವಾಗಿರ್ತಕ್ಕಂಥ ಹಕ್ಕುಗಳು ದೊರಕಿ ಎಲ್ಲ ವರ್ಗದ ಜನರು ಕೂಡ ಸಮಾನವಾಗಿ ಬರುತ್ತಕ್ಕಂಥ ಅವಕಾಶಗಳು ಇವತ್ತಿನ ಸಂದರ್ಭದೊಳಗೆ ಕಲ್ಪಿತವಾಗಿದ್ದರೂ ಕೂಡ ದ ಪೋಯೆಟ್ ಫೀಲ್ಸ್ ಬ್ಯಾಡ್, ಹಿ ಪಿಟೀಸ್ ಅಸ್.
ಆಕ್ಚುಲಿ ಇಟ್ ಇಸ್ ದ ಮೈಂಡ್ ಸೆಟ್ ಆಫ್ ದ ಸೊಸೈಟಿ ಅವರು ಈ ಪದ್ಯದ ಮುಖಾಂತರ ಅವರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ತಮ್ಮ ಫ್ರಸ್ಟ್ರೇಷನ್ ಅನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದ್ರ ಜೊತೆಗೆ ಅವರು ಸಮಾಜದಲ್ಲಿ ಇರತಕ್ಕಂತ ಈ ಒಂದು ಮನಸ್ಥಿತಿಯ ಬಗ್ಗೆ ಅವರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ಪಿಟಿ ಅಂತ ಹೇಳಿದ್ರೆ ನಮ್ಮನ್ನ ನೋಡ್ಬಿಟ್ಟು ಅಯ್ಯೋ ಇವರು ಇನ್ನು ಯಾವತ್ತು ಬೆಳಿತಾರಪ್ಪ ಅಂದ್ರೆ ನಾನು ಅಂತ ಹೇಳಿ ಅಂತ ಹೇಳಿದ್ರೆ ಇಲ್ಲಿ ಸಂಪೂರ್ಣ ಸಮಾಜ ಈ ಸಮಾಜದೊಳಗೆ ಎಂದಿಗಾದರೂ ಬದಲಾವಣೆ ಬರುತ್ತಾ ಅಂತಕ್ಕಂತ ಒಂದು ಆ ಒಂದು ಸಂಕಟವನ್ನು ಕೂಡ ವ್ಯಕ್ತಪಡಿಸುತ್ತಿರತಕ್ಕಂತದ್ದು ಈ ಪದ್ಯದಲ್ಲಿ ನಾವು ಕಾಣಬಹುದು ಅಂದ್ರೆ ನಮ್ಮ ಸುತ್ತಮುತ್ತಲಿನ ಸಂದರ್ಭ ಜಾಗಗಳಲ್ಲಿ ನಾವು ನಮ್ಮ ಡೇ ಟು ಡೇ ಲೈಫ್ ನೊಳಗೆ ನಾವು ಕಾಣಿಸಬಹುದು ಅದನ್ನ ದಟ್ ಈಸ್ ಸಂಬಡಿ ಆಸ್ಕಿಂಗ್ ಅಸ್ ಅಬೌಟ್ ಅವರ್ ಕಾಸ್ಟ್ ಟು ವಿಚ್ ಪರ್ಟಿಕ್ಯುಲರ್ ಕಾಸ್ಟ್ ವಿ ಬಿಲಾಂಗ್ ಟು ಅಂಡ್ ಬೇಸ್ಡ್ ಆನ್ ದಟ್ ಪರ್ಟಿಕ್ಯುಲರ್ ಆನ್ಸರ್ ದಟ್ ಟ್ರೀಟ್ಮೆಂಟ್ ಇಸ್ ಬೀಂಗ್ ಡಿಸೈಡ್ ಇವುಗಳ ಬಗ್ಗೆ ತಮ್ಮ ಅಸಮಾಧಾನವನ್ನು ಅವರು ವ್ಯಕ್ತಪಡಿಸ್ತಾ ಇದ್ದಾರೆ ಮನುಷ್ಯರು ಮಾತ್ರ ನಾವು ಜಾತಿಯನ್ನ ಕೇಳ್ತಕ್ಕಂಥದ್ದು ಬೇರೆ ಈ ಭೂಮಿ ಮೇಲಿರ್ತಕ್ಕಂಥ ಬೇರೆ ಯಾವ ಜೀವಿಗಳು ಕೂಡ ಜಾತಿ ಪದ್ಧತಿಯೊಳಗೆ ಬದುಕ್ತಾ ಇಲ್ಲ ಅಂಡ್ ನೋ ಅದರ್ ಕ್ರಿಯೇಚರ್ ಆಕ್ಚುಲಿ ಆಸ್ಕ್ಸ್ ಅಬೌಟ್ ದ ಕ್ಯಾಸ್ಟ್ ಡೀಟೇಲ್ಸ್ ಆಫ್ ಎನಿ ಇಂಡಿವಿಜುವಲ್ ಅಂಡ್ ದಿಸ್ ಈಸ್ ವಾಟ್ ದ ಪೋಯಟ್ ಸೇಸ್ ಹಿ ಬ್ರಿಂಗ್ಸ್ ಇನ್ ದ ರೆಫರೆನ್ಸ್ ಆಫ್ ಆಲ್ ದ ಎಲಿಮೆಂಟ್ಸ್ ಅವೈಲಬಲ್ ಫಸ್ಟ್ ಹಿ ಬಿಗಿನ್ಸ್ ವಿತ್ ದ ಹೋಪ್ ದಟ್ ಹ್ಯಾಡ್ ಹಿ ಟೇಕ್ ಮೀನ್ ಹ್ಯಾಡ್ ಹಿ ಬೋರ್ನ್ ಆನ್ ದಿಸ್ ಅರ್ತ್ ಆಸ್ ಅ ಟ್ರೀ ಹಿಸ್ ಲೈಫ್ ವುಡ್ ಬಿ ಫಾರ್ ಬೆಟರ್ ಈ ಭೂಮಿ ಮೇಲೆ ನಾನು ಒಂದು ಮರವಾಗಿ ಹುಟ್ಟಿದ್ದಿದ್ರೆ ಯಾರು ಕೂಡ ನಾನು ಯಾವ ಜಾತಿಗೆ ಸೇರಿದ್ದೆ ಸೇರಿರ್ತಕ್ಕಂಥವನು ಅನ್ನೋದು ಖಂಡಿತವಾಗಿಯೂ ಕೂಡ ಕೇಳ್ತಿರ್ಲಿಲ್ಲ ಇಫ್ ಐ ವಾಸ್ ಬೋರ್ನ್ ಆಸ್ ಅ ಟ್ರೀ ದ ಬರ್ಡ್ ವುಡಂಟ್ ಆಸ್ಕ್ ಮೀ ಬಿಫೋರ್ ಇಟ್ ಬಿಲ್ಡ್ಸ್ ಇಟ್ ನೆಸ್ಟ್ ವಾಟ್ ಕ್ಯಾಸ್ಟ್ ಐ ಆಮ್ ಸೊ ಟ್ರೀ ಆಕ್ಚುಲಿ ಈಸ್ ಅ ಪ್ಲೇಸ್ ವಿಚ್ ಪ್ರೊವೈಡ್ ಶೆಲ್ಟರ್ ಟು ಮೆನಿ ಬರ್ಡ್ಸ್ ಸೊ ಆಲ್ ಕೈಂಡ್ ಆಫ್ ಬರ್ಡ್ಸ್ ಕಮ್ ಅಂಡ್ ವೆಲ್ ಇನ್ ದ ಟ್ರೀ ಯಾವ ಪಕ್ಷಿಯು ಕೂಡ ಇಲ್ಲಿ ಕವಿ ಹೇಳ್ತಿರೋ ಹಾಗೆ ಹ್ಯಾಡ್ ಈ ಬಾಲ್ ಆರ್ ಹ್ಯಾಡ್ ಈ ಬೀನ್ ಅ ಟ್ರೀ ನೋ ಬರ್ಡ್ ವುಡ್ ಹ್ಯಾವ್ ಆಸ್ಕ್ ನೋ ಬರ್ಡ್ ವುಡ್ ಹ್ಯಾವ್ ಕ್ವಶನ್ ಹಿಮ್ ಅಬೌಟ್ ಹಿಸ್ ಡಿಟೇಲ್ಸ್ ಆಫ್ ಕಾಸ್ಟ್ ನೋ ಬರ್ಡ್ ವುಡ್ ಹ್ಯಾವ್ ಆಸ್ಕ್ ಹಿಮ್ ಟು ವಿಚ್ ಪರ್ಟಿಕ್ಯುಲರ್ ಕಾಸ್ಟ್ ಅಂಡ್ ದೆನ್ ವುಡ್ ಹ್ಯಾವ್ ಡಿಸೈಡೆಡ್ ಅಬೌಟ್ ಬಿಲ್ಡಿಂಗ್ ದ ನೆಸ್ಟ್ ಇನ್ಸ್ಟೆಡ್ ಬರ್ಡ್ ಜಸ್ಟ್ ಕಮ್ಸ್ ಅಂಡ್ ಬಿಲ್ಡ್ಸ್ ಇಟ್ಸ್ ನೆಸ್ಟ್ ಇಟ್ ಇರ್ರೆಸ್ಪೆಕ್ಟಿವ್ ಐ ಮೀನ್ ಇಟ್ ಜಸ್ಟ್ ಡಸಂಟ್ ಬದರ್ ಅಬೌಟ್ ವಾಟ್ ಪರ್ಟಿಕ್ಯುಲರ್ ಕಾಸ್ಟ್ ದ ಟ್ರೀ ಈಸ್ ವಿಚ್ ಮೀನ್ಸ್ ಪ್ರಕೃತಿಯೊಳಗೆ ದ ರೀಸನ್ ವೈ ಹಿ ಬ್ರಿಂಗ್ಸ್ ಇನ್ ದ ರೆಫರೆನ್ಸ್ ಆಫ್ ಟ್ರೀಸ್ ಬರ್ಡ್ಸ್ ಸನ್ಲೈಟ್ ರೈನ್ ಅದರ್ ಕೌ ಎಕ್ಸೆಟ್ರಾ ಎಕ್ಸೆಟ್ರಾ ಇಟ್ಸ್ ಜಸ್ಟ್ ಮೆನ್ಷನ್ ದಟ್ ನೋ ಅದರ್ ಎಲಿಮೆಂಟ್ ಇನ್ ದಿಸ್ ವರ್ಲ್ಡ್ ಇನ್ ದ ನೇಚರ್ ಬಾದರ್ಸ್ ಅಬೌಟ್ ಕಾಸ್ಟ್ ಅಂಡ್ ದಿಸ್ ಅನ್ಫಾರ್ಚುನೇಟ್ಲಿ ದಿಸ್ ಈವಿಲ್ ಸಿಸ್ಟಮ್ ಆಫ್ ಸಗ್ರಿಗೇಷನ್ ಆಫ್ ಸೊಸೈಟಿ ಆಫ್ ಸಪರೇಟಿಂಗ್ ಆಫ್ ಸೊಸೈಟಿ ಸಮಾಜವನ್ನ ಈ ಜಾತಿ ಪದ್ಧತಿಯ ಮೇಲೆ ಡಿವೈಡ್ ಮಾಡ್ತಿರ್ತಕ್ಕಂಥ ಈ ಒಂದು ಪಿಡುಗನ್ನು ನಾವು ಭಾರತದಲ್ಲಿ ಮಾತ್ರ ಸಾರಿ ನಮ್ಮ ಪ್ರಪಂಚ ಮಾನವ ಪ್ರಪಂಚದಲ್ಲಿ ಮಾತ್ರ ಕಾಣ್ತಿದ್ದೀವಿ ಅಂತಕ್ಕಂಥ ಒಂದು ಸಂಕಟವನ್ನು ಈ ಕವಿಯ ಈ ಪದ್ಯದ ಮುಖಾಂತರ ವ್ಯಕ್ತಪಡಿಸ್ತಿರ್ತಕ್ಕಂಥ ಹಾಗಾಗಿ ಹಿ ಸೇಸ್ ಇಫ್ ಐ ವಾಸ್ ಅ ಟ್ರೀ ದ ಬರ್ಡ್ ವುಡಂಟ್ ಆಸ್ಕ್ ಮೀ ಬಿಫೋರ್ ಇಟ್ ಬಿಲ್ಡ್ ಇಟ್ಸ್ ನೆಸ್ಟ್ ವಾಟ್ ಕ್ಯಾಸ್ಟ್ ಐ ಆಮ್ ಯಾವ ಪಕ್ಷಿಯು ಕೂಡ ತಾನು ಯಾವ ಈ ಮರ ಯಾವ ಜಾತಿಗೆ ಸೇರಿರ್ತಕ್ಕಂಥದ್ದು ಅನ್ನೋದ್ರ ಮೇಲೆ ತಾನು ಅಲ್ಲಿ ಗೂಡನ್ನು ಕಟ್ಟಬೇಕೋ ಬೇಡವೋ ಅನ್ನೋದನ್ನು ಡಿಸೈಡ್ ಮಾಡೋದಿಲ್ಲ ಬದಲಿಗೆ ಆ ಮರದ ಮೇಲೆ ಗೂಡನ್ನು ಕಟ್ಟಿದ್ದೇ ಆಯಿತು ಅಂತ ಹೇಳಿದರೆ ತಾನು ಸುರಕ್ಷಿತವಾಗಿ ಜೀವನವನ್ನು ನಡೆಸ್ಬೋದು ಅನ್ನೋ ಆಧಾರದ ಮೇಲೆ ಮಾತ್ರ ಪಕ್ಷಿ ಗೂಡನ್ನು ಕಟ್ಟುತ್ತೆ ಬಟ್ ಹ್ಯೂಮನ್ ಬಿಹೇವಿಯರ್ ಇಸ್ ಎಂಟೈರ್ಲಿ ಅಪೋಸಿಟ್ ಟು ಇಟ್ಸ್ ಇಟ್ಸ್ ಟೋಟಲಿ ಅಪೋಸಿಟ್ ಟು ಇಟ್ ಹಿ ಡಿಸೈಡ್ಸ್ ಅಬೌಟ್ ಹಿಸ್ ಪ್ಲೇಸ್ ಆಫ್ ಡ್ವೆಲಿಂಗ್ ಬೇಸ್ಡ್ ಆನ್ ಕಾಸ್ಟ್ ಇಲ್ಲಿ ಮರದ ಮೇಲೆ ಪಕ್ಷಿ ಗೂಡನ್ನು ಕಟ್ಟೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ ದಿಸ್ ಮೈಟ್ ಬಿ ಅ ರೆಫರೆನ್ಸ್ ಟು ದ ವೇ ವೆರ್ ಇನ್ ವೆನ್ ಯು ಗೋ ಫಾರ್ ಅವರ್ ರೆಂಟೆಡ್ ಹೌಸ್ ಆಸ್ ಸಚ್ ಆರ್ ವೆನ್ ಯು ಗೋ ಟು ಒನ್ ಪರ್ಟಿಕ್ಯುಲರ್ ಲೊಕ್ಯಾಲಿಟಿ ಫ್ರಮ್ ಯುವರ್ ಲೊಕ್ಯಾಲಿಟಿ ಜನರು ನಮ್ಮ ಜಾಗವನ್ನು ಬಿಟ್ಟು ನಮ್ಮ ವಾಸಸ್ಥಳವನ್ನು ಬಿಟ್ಟು ಬೇರೆ ವಾಸಸ್ಥಳಕ್ಕೆ ಹೋದಾಗ ಅಲ್ಲಿ ಜನರು ಯಾವ ರೀತಿ ನಮ್ಮ ಕ್ಯಾಸ್ಟ್ ಡೀಟೇಲ್ಸ್ ಅನ್ನು ಕೇಳ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ಅವರು ರೆಫರೆನ್ಸ್ ಅನ್ನು ತರ್ತಿರ್ತಕ್ಕಂಥ He continues his poem, his writing, says that when to what caste I am, just as no bird would ask me about what caste to be, to that I do belong to, in the same way, sunlight embraced me. If I was a tree, sunlight would embrace me. Embrace ಅಂತ ಹೇಳಿದ್ರೆ ಅಪ್ಪಿಕೊಳ್ಳುವುದು ಅಂದರೆ ಸೂರ್ಯನ ಕಿರಣಗಳಿಗೆ ಬೆಳಗಿನ ಜಾವ ಉದಯಿಸ್ತಕ್ಕಂತಹ ಸೂರ್ಯ ಏನಿದೆ ಆ ಸೂರ್ಯನ ಕಿರಣಗಳು ಇರ್ರೆಸ್ಪೆಕ್ಟಿವ್ ಆಫ್
whatever caste or wherever we are, nispakshapatavagi. Tanna vandu kelasa karyavanna atyanta pramanikavagi madutte. Andre enu? Suryana kelasa enu? To shed light on the living, on all the living creatures. So it does it. It never asks. Does sun ever ask us to which particular caste do we belong to? And does its work depend on the answer? No. Sun never asks to which particular caste anybody or any creature on this earth belongs to. And it just sheds its light. Sunlight spreads all over the world. Sunlight will embrace that tree and the shadow then, the shadow ellegu kuda no defilement andre ಮೈಲಿಗೆ ಅಂತಕ್ಕಂತಹ ಕಾನ್ಸೆಪ್ಟ್ ಖಂಡಿತವಾಗಿಯೂ ಕೂಡ ದ ಸನ್ ವುಡ್ ನಾಟ್ ಫೀಲ್ ಡಿಫೈಲ್ಡ್ ಡಿಫೈಲ್ಡ್ ಅಂದ್ರೆ ಮೈಲಿಗೆ ಸೂರ್ಯ ತಾನು ಈ ಮರವನ್ನ ನಾನು ಅಪ್ಪಿಕೊಂಡೆ ಅಂದ್ರೆ ಸೂರ್ಯನ ಕಿರಣ ಆ ಮರಕ್ಕೆ ತಾಗಿದೆ ಅನ್ನೋ ಕಾರಣಕ್ಕೆ ತನ್ನನ್ನ ತಾನು ಡಿಫೈಲ್ಡ್ ಅಂತ ಖಂಡಿತವಾಗಿಯೂ ಕೂಡ ಅನ್ಕೊಳ್ಳೋದಿಲ್ಲ ತನ್ನನ್ನ ತಾನು ಮಲಿನವಾದೆ ನಾನೀಗ ಮತ್ತೆ ಶುದ್ಧವಾಗಬೇಕು ಅಂತಕ್ಕಂತಹ ಒಂದು ಆಲೋಚನೆ ಬರುವುದಿಲ್ಲ ಅಂದ್ರೆ ಇಲ್ಲಿ ಕವಿ ಆ ಆಲೋಚನೆ ಮನುಷ್ಯರಲ್ಲಿದೆ ಸೋ ಕಾಲ್ಡ್ ಅಪರ್ ಕಾಸ್ಟ್ ಹ್ಯಾವ್ ದಟ್ ಫೀಲಿಂಗ್ ದಟ್ ಇನ್ ಕೇಸ್ ಈವನ್ ದ ಶ್ಯಾಡೋ ಆಫ್ ದ ಸೋ ಕಾಲ್ಡ್ ಲೋವರ್ ಕಾಸ್ಟ್ ಪೀಪಲ್ ದೇ ಜಸ್ಟ್ ಕಮ್ ಅಕ್ರಾಸ್ ದ ಶ್ಯಾಡೋ ಆಫ್ ಸೋ ಕಾಲ್ಡ್ ಲೋವರ್ ಕಾಸ್ಟ್ ಪೀಪಲ್ ದೇ ಹ್ಯಾವ್ ಅ ಬಿಲೀವ್ ದಟ್ ದೇ ವುಡ್ ಬಿ ಡಿಫೈಡ್ ಅಂಡ್ ದೇ ನೀಡ್ ಟು ಬಿ ಪ್ಯೂರಿಫೈಡ್ ಅಗೇನ್ ಆ ಒಂದು ಕಾನ್ಸೆಪ್ಟ್ ಏನಿದೆ ಅದನ್ನ ಇಲ್ಲಿ ಕವಿ ಪ್ರಶ್ನೆ ಮಾಡ್ತಾ ಇರತಕ್ಕಂತದನ್ನ ಗಮನಿಸ್ತೀವಿ ವಿಚ್ ಮೀನ್ಸ್ ದ ಕ್ವೆಶ್ಚನ್ ದ ಕಾನ್ಸೆಪ್ಟ್ ಆಫ್ ಡಿಫೈಲ್ಮೆಂಟ್ ನಮ್ಮೊಳಗೆ ನಮ್ಮ ಸಮಾಜದಲ್ಲಿ ಇರತಕ್ಕಂತಹ ಮಡಿ ಮೈಲಿಗೆ ಅನ್ನುವ ಕಾನ್ಸೆಪ್ಟ್ ಏನಿದೆ ಅದನ್ನ ಇಲ್ಲಿ ಇವರು ಬೇಸ್ಡ್ ಆನ್ ಕ್ಯಾಸ್ಟ್ ಸಿಸ್ಟಮ್ ಅವರು ಇಲ್ಲಿ ಕವಿ ಪ್ರಶ್ನೆ ಮಾಡ್ತಿರ್ತಕ್ಕಂಥದ್ದು ಅಥವಾ ಅದರ ಬಗ್ಗೆ ತಮ್ಮ ಫ್ರಸ್ಟ್ರೇಷನ್ ಅನ್ನ ಇಲ್ಲಿ ವ್ಯಕ್ತಪಡಿಸಿರ್ತಕ್ಕಂಥದ್ದು ಕಾಣ್ತೀವಿ My friendship with the cool breeze and the leaves would be sweet. He says that had he been a tree, he could have a very healthy friendship with the cool breeze and leaves, which means tangaliyagi bisuva gaali ivattorugu yarannu kuda no jatiyanna kelilla. It has not performed its work. It definitely has not performed its work of giving air or giving pure air based on the caste system yavatti vattigu kuda no aa vandu gaali tanu yavade edrolage andre discrimination anna maadilla that is sunlight panchamahabhutagalannu tagirtakkanta suryana kiranagalu namige badigige agatyavagirtakkanta parishuddhavagirtakkanta gaali ಮರದಿಂದ ಮರದ ಎಲೆಗಳ ಮುಖಾಂತರ ಬೀಸತಕ್ಕಂತ ಈ ಗಾಳಿಗೆ ಜಾತಿಯ ಚಿಂತನೆ ಇಲ್ಲ ವೆನ್ ದೀಸ್ ಥಿಂಗ್ಸ್ ಡು ನಾಟ್ ಬಾದರ್ ಅಬೌಟ್ ಕ್ಯಾಸ್ಟ್ ಇವುಗಳಿಗೆ ಜಾತಿಯ ಚಿಂತನೆ ಇಲ್ಲ ಅಂದಾಗ ಅವುಗಳು ಮೈಲಿಗೆ ಆಗೋದಿಲ್ಲ ಅಂತ ಹೇಳಿದ್ರೆ ಅಂದ್ರೆ ಗಾಳಿ ಮೈಲಿಗೆ ಆಗೋದಿಲ್ಲ ನಮ್ಮನ್ನ ನೀವು ಯಾವ ವರ್ಗವನ್ನ ನೀವು ಲೋ ಕ್ಯಾಸ್ಟ್ ಅಂತ ಹೇಳ್ಬಿಟ್ಟು ದೂರ ಇಟ್ಟಿದ್ದೀರೋ ಆ ಜನರಿಗೆ ಗಾಳಿ ಬೀಸೋದ್ರಿಂದ ಗಾಳಿ ಮೈಲಿಗೆ ಆಗೋದಿಲ್ಲ ಆ ವರ್ಗಕ್ಕೆ ಬೆಳಕನ್ನ ಕೊಡೋದ್ರಿಂದ ಸೂರ್ಯ ಮೈಲಿಗೆ ಆಗೋದಿಲ್ಲ ಅಂದಾಗ ಮನುಷ್ಯರು ಹೇಗೆ ಮೈಲಿಗೆ ಆಗಲಿಕ್ಕೆ ಸಾಧ್ಯ ಇದನ್ನ ಇಲ್ಲಿ ಕವಿ ಪ್ರಶ್ನೆ ಮಾಡ್ತಿದ್ರು ಅಂಡ್ ಸೋ ಹಿ ಸೇಸ್ ದಟ್ ಇಫ್ ಐ ವಾಸ್ ಅ ಟ್ರೀ ಐ ಕುಡ್ ಹ್ಯಾವ್ ಅ ವೆರಿ ಗುಡ್ ಫ್ರೆಂಡ್ಶಿಪ್ ಆರ್ ಅ ವೆರಿ ಸ್ವೀಟ್ ಫ್ರೆಂಡ್ಶಿಪ್ ಸ್ವೀಟ್ ಫ್ರೆಂಡ್ಶಿಪ್ ಅಂತ ಯಾಕೆ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ಆ ಸ್ನೇಹದೊಳಗೆ ಸಮಾನತೆ ಕಾಣಬಹುದು ಮನಸ್ಸಿಗೆ ಕಿರಿಕಿರಿ ಉಂಟಾಗಬಹುದಾಗಿರ್ತಕ್ಕಂತಹ ದ ಇಲ್ ಟ್ರೀಟ್ಮೆಂಟ್ ಅಥವಾ ಬೀನ್ ಲಿಟ್ರಿಂಗ್ ಅಂದ್ರೆ ಆ ಬೇಸ್ಡ್ ಆನ್ ಕ್ಯಾಸ್ಟ್ ಸಿಸ್ಟಮ್ ಇಲ್ ಟ್ರೀಟ್ ಮಾಡ್ತಕ್ಕಂಥದ್ದನ್ನ ನಾವು ಗಮನಿಸಲಿಕ್ಕೆ ಸಾಧ್ಯವಿಲ್ಲ ಸೊ ವಿಚ್ ಮೀನ್ಸ್ ಎಲಿಮೆಂಟ್ಸ್ ಆಫ್ ನೇಚರ್ ಡಸ್ ನಾಟ್ ಹ್ಯಾವ್ ಆರ್ ದೇ ಡು ನಾಟ್ ಹ್ಯಾವ್ ದ ಫೀಲಿಂಗ್ ಆಫ್ ಡಿಫೈಲ್ಮೆಂಟ್ ಆರ್ ದೇ ಡು ನಾಟ್ ಹ್ಯಾವ್ ದ ಫೀಲಿಂಗ್ ಆಫ್ ಪ್ಯೂರಿಟಿ ಅಂಡ್ ಡಿಫೈಲ್ಮೆಂಟ್ Why is it that man suffers from this concept of defilement? This is the question that poet is raising here. And so, just to prove his point, he says that if I was a tree, no bird would have asked about my caste.
No bird would have definitely asked about caste system. Neither the sun would have asked about caste, nor the breeze, which breezes would have asked about caste. But unfortunately, since I am not a tree, I have to answer this shamefully, or this question which causes shame to the humanity, that is, which caste to that any individual belongs to. ಇದು ನಮ್ಮ ಸಮಾಜದಲ್ಲಿರ್ತಕ್ಕಂತಹ ಪಿಡುಗು ಬಗ್ಗೆ, ಅನ್ಟಚಬಿಲಿಟಿ ಮತ್ತು ಕಾಸ್ಟ್ ಡಿಸ್ಕ್ರಿಮಿನೇಷನ್ ಬಗ್ಗೆ ಕವಿ ಹೇಳ್ತಿರ್ತಕ್ಕಂತಹ ಚಿಂತನೆ. He continues his thoughts, or he continues his writings through this board, and he says that in the next stanza, he says that raindrops wouldn't turn back, taking me for a dog eater. When I branch out further from my roots, Mother Earth wouldn't flee shouting for a bath. Idanna means, idanna understanding purpose ಗೆ ನಾವು ಏನು ತಿಳ್ಕೊಳ್ಳುವ, if I was a tree, raindrops wouldn't turn back, taking me for a dog eater. If I was a tree, when I branch out further from my roots, Mother Earth wouldn't flee shouting for a bath. Andre, nanu maravagiddidare, if I was a tree, nanna mele surithirthakkantaha male, suriyuva male, ondashtu hantakke surida nantara, by coming across to which particular caste that I belong to, it would have thought of going back. Vapas hoguvanta aalochane ಖಂಡಿತವಾಗಿ ಕೂಡ ಮಳೆ ಮಾಡೋದಿಲ್ಲ. ಅಂದ್ರೆ ಯಾರೋ ಒಬ್ಬ ವ್ಯಕ್ತಿಗೆ ನಾವು ಬೇಸಿಕ್ ಆಗಿ ಬೇಕಿರ್ತಕ್ಕಂತಹ ನೀರು, ಆ ನೀರನ್ನ ಕೇಳಿದಾಗಲೂ ಕೂಡ ಇನ್ ದಿಸ್ ಸೊಸೈಟಿ ವಿ ಹ್ಯಾವ್ ದಿಸ್ ಅನ್ಫಾರ್ಚುನೇಟ್ಲಿ ಆಸ್ ಅ ಪೋಯೆಟ್ ಫೀಲ್ಸ್ ಹಿಯರ್ ದಟ್ ವಿ ಡೂ ಕ್ವಶನ್ ಅಬೌಟ್ ದ ಕಾಸ್ಟ್ ದಟ್ ಟು ವಿಚ್ ಪರ್ಟಿಕ್ಯುಲರ್ ಕಾಸ್ಟ್ ದ ಇಂಡಿವಿಜುವಲ್ ಬಿಲಾಂಗ್ಸ್. ನೀರನ್ನ ಕೇಳಿದ್ರೆ ನಾವು ಜಾತಿಯನ್ನ ಕೇಳ್ತಕ್ಕಂತಹ ಒಂದು ಕೆಟ್ಟ ಆಲೋಚನಾ ಕ್ರಮವನ್ನು ನಾವು ಬಳಸ್ಕೊಂಡಿದ್ದೀವಿ. ಆದರೆ ಇಡೀ ವಿಶ್ವಕ್ಕೆ ನೀರನ್ನ ಕೊಡ್ತಕ್ಕಂತಹ ಸೋರ್ಸ್ ಆಫ್ ವಾಟರ್ ಟು ದ ಎಂಟೈರ್ ಯೂನಿವರ್ಸ್ ಹ್ಯಾಪನ್ ಟು ಬಿ ರೇನ್. ಆ ಮಳೆಗೆ ಈ ಒಂದು ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್ ಕಾನ್ಸೆಪ್ಟ್ ಇಲ್ಲ. ಹಾಗಾಗಿ ಮಳೆ, ಸುರಿಯುವ ಮಳೆ, ನಾನು ಯಾವ ಜಾತಿಗೆ ಸೇರಿದರೂ ಕೂಡ ನಿಷ್ಪಕ್ಷಪಾತವಾಗಿ ನನ್ನ ಮೇಲೆ ಸುರಿಯುತ್ತಿತ್ತು. ಈ ಮನುಷ್ಯನ ಜೀವನಕ್ಕಿಂತ ಮರವಾಗಿದ್ದರೆ ನಾನು ಖಂಡಿತವಾಗಿಯೂ ಕೂಡ ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್ಗೆ ಸಫರ್ ಆಗಬೇಕಾಗಿರಲಿಲ್ಲ ಅನ್ನೋದನ್ನ ಇಲ್ಲಿ ಕವಿ ಹೇಳ್ತೀನಿ. ನಾನು ಒಂದು ಮರವಾಗಿದ್ದಿದ್ರೆ, ವೆನ್ ಐ ಬ್ರಾಂಚ್ ಔಟ್ ಫರ್ದರ್ ಫ್ರಮ್ ಮೈ ರೂಟ್ಸ್, ಹೆಮ್ಮರವಾದಾಗ ಈ ಭೂಮಿ ತಾಯಿ ಹೆಮ್ಮರವಾಗಿ ಮರ ಬೆಳೀತಾ ಹೋದಂತೆ, ಮರ ಎಷ್ಟು ಎತ್ತರಕ್ಕೆ ಬೆಳೆಯುತ್ತೋ ಅಷ್ಟೇ ಆಳಕ್ಕೆ ಅದರ ಬೇರುಗಳು ಹೋಗುತ್ತೆ. ಸೊ ಅಷ್ಟು ಆಳಕ್ಕೆ ನನ್ನ ರೂಟ್ಸ್ ಹೋದಾಗಲೂ ಕೂಡ ಮದರ್ ಅರ್ತ್ ವುಡಂಟ್ ಫ್ಲೀ, ಭೂಮಿ ತಾಯಿ based on caste system definitely wouldn't have asked me not to spread my roots deep into mother earth. Mannige bhumi taayige jatiya chintane illa. Nanu yava jatige serirtakkantaha oba vyakti antakkantadu, nanu yava jatige seridini annodru mele bhumi taayi khandidvagi kuda nanu alli irbeko irbardo annodanna decide madodilla annodanna ಇಲ್ಲಿ ಕವಿ ಹೇಳ್ತಿರ್ತಕ್ಕಂಥದ್ದು ಕಾಣ್ತೀವಿ. ಅಂದರೆ ಭೂಮಿ ತಾಯಿ, ನಾನೊಂದು ಮರವಾಗಿದ್ದಿದ್ರೆ, ಭೂಮಿ ತಾಯಿಯ ಗರ್ಭದೊಳಗೆ ನಾನು ಬೇರೂರಿದಾಗ ಖಂಡಿತವಾಗಿ ನನ್ನನ್ನು ಇಲ್ಲಿ ನೀನು ಬೇರೂರು ಬೇಡ ಅಂತ ಹೇಳ್ತಿರಲಿಲ್ಲ, ನನ್ನನ್ನು ಇಲ್ಲಿಂದ ಹೊರ ಕಳಿಸ್ತಾ ಇರಲಿಲ್ಲ. ಬಟ್ ಅನ್ಫಾರ್ಚುನೇಟ್ಲಿ ಐ ಹ್ಯಾವ್ ಟು ಸಫರ್ ಫ್ರಮ್ ದಿಸ್ ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್ ಬಿಕಾಸ್ ಐ ಆಮ್ ನಾಟ್ ಅ ಟ್ರೀ. ನಾನು ಮರವಾಗಿದ್ದಿದ್ರೆ ನಾನು ನನ್ನನ್ನು ನಾನು ಎಷ್ಟೋ ಜನರಿಗೆ, ಅಂದರೆ ಪಕ್ಷಿಗಳಿಗೆ ಆಶ್ರಯ ಕೊಡ್ಬೋದಾಗಿತ್ತು. ನೋ ಬಡಿ ವುಡ್ ಹ್ಯಾವ್ ಕ್ವಶ್ಚನ್ ಅಬೌಟ್ ಮೈ ಕ್ಯಾಸ್ಟ್. ನಾನು ಮರವಾಗಿದ್ದಿದ್ರೆ ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್ಗೆ ಸಫರ್ ಆಗದಲ್ಲೇ ಭೂಮಿ ತಾಯಿಯೊಳಗೆ ಆಶ್ರಯವನ್ನು ನಾನು ಪಡಿಬೋದಿತ್ತು. ಸನ್ ಲೈಟ್ ವಿಚ್ ಸ್ಪ್ರೆಡ್ಸ್ ಇಟ್ಸ್ ಲೈಟ್, ಸನ್ ವಿಚ್ ಸ್ಪ್ರೆಡ್ಸ್ ಇಟ್ಸ್ ಲೈಟ್ ಡಸ್ ನಾಟ್ ಆಸ್ಕ್ ಅಬೌಟ್ ಕಾಸ್ಟ್. ವೆನ್ ಇನ್ ದ ಸೇಮ್ ವೇ the source of water, rain does not bother about caste, and the very essential element for our existence, that is air, does not ask about our caste. ಇವುಗಳು ಮುಖ್ಯ ಅಂದರೆ ಭೂಮಿ ತಾಯಿ, ಸೂರ್ಯನ ಕಿರಣಗಳು, ಗಾಳಿ ಮತ್ತು ನೀರು, ಇವುಗಳಿಗೆ ನಮ್ಮ
ನಾವು ಯಾವ ಜಾತಿಗೆ ಸೇರಿರತಕ್ಕಂತವರು ಅನ್ನೋ ಬಗ್ಗೆ ಆಲೋಚನೆ ಇಲ್ಲ ಅಂತ ಹೇಳಿದಾಗ why is it that man suffers and makes the other people suffer just based on caste system? This is the question that poet is raising here in this poem. The sacred cup, he further says that the sacred cup would scrape her body on my butt. Here he brings in the reference of cup. Why is it that he brings in the reference of cow here? Yake ant helidre cow is a animal which is considered to be very sacred in our Hindu religion. Haudalva cow anna naavu gomate ant heltivi mukkoti devategalu iruttakkanta mukkoti devategalu vaasa maduvantaha jaga cow ant heltivi aa cow ku kuda discrimination illa so ನಾನು ಮನುಷ್ಯನಾಗಿರೋ ಬಂದೆಗೆ ಮರವಾಗಿದ್ದಿದ್ರೆ ಯಾವುದೋ ಒಂದು ಹಸು ಬಂದು ನನ್ನ ಬಾರ್ಕಿಗೆ ಅಂದ್ರೆ ಅದರ ಒಂದು ರಫ್ ಆಗಿರತಕ್ಕಂತ ಕಂಡ ಇದ್ದರೆ ಅದಕ್ಕೆ ತನ್ನ ಮೈಯನ್ನ ಸವರ್ಕೊಂಡ್ಬಿಟ್ಟು ಉಜ್ಜಿಕೊಂಡು ಎಷ್ಟು ಮಟ್ಟಕ್ಕೆ ಅಂದ್ರೆ ನನ್ನನ್ನ ಸ್ಪರ್ಶಿಸ್ತಾ ಇತ್ತು ಹಿಯರ್ ದ ಕಾ ವುಡ್ ಸ್ಕ್ರೇಪ್ ಹರ್ ಬಾಡಿ ಆನ್ ಮೈ ಬಾರ್ಕ್ ಸ್ಕ್ರಾಚಿಂಗ್ ಓವರ್ ಇಚ್ ಇಚ್ ಅಂತ ಹೇಳಿದ್ರೆ ಎಲ್ಲೆಲ್ಲಿ ಹಸುವಿಗೆ ತುರ್ಕಿ ಅನ್ಸತ್ತೋ ಅಲ್ಲಿ ನನ್ನನ್ನ ಆ ಮರವನ್ನ ಬಳಸಿಕೊಂಡು ಅದರ ರಫ್ ಸರ್ಫೇಸ್ ಮೇಲೆ ತನ್ನ ಬಾಡಿಯನ್ನ ರಫ್ ಮಾಡ್ಕೊಳ್ತಿತ್ತು ಅಂತ ಹೇಳಿದ್ರೆ ಹಿಯರ್ ಹಿ ಇಸ್ ಬ್ರಿಂಗಿಂಗ್ ಇನ್ ದ ಕಾನ್ಸೆಪ್ಟ್ ಆಫ್ ಟಚಿಂಗ್ ದಟ್ ಇಸ್ ದ ಕಾನ್ಸೆಪ್ಟ್ ಆಫ್ ಅನ್ಟಚಬಿಲಿಟಿ ನಾನು ಮರವಾಗಿದ್ರೆ ಆ ಸಾಕ್ಷಾತ್ ದೇವತೆಗಳು ವಾಸ ಮಾಡುತ್ತಿರತಕ್ಕಂತ ಹಸುವೆ ಬಂದು ನನ್ನನ್ನ ಸ್ಪರ್ಶಿಸ್ತಾ ಇತ್ತು ಬಟ್ ಟುಡೇ ಬೇಸ್ಡ್ ಆನ್ ದಿಸ್ ಕ್ಯಾಸ್ಟ್ ಸಿಸ್ಟಮ್ ದ ಸೊಸೈಟಿ ವೇರ್ ಇನ್ ವಿಚ್ ಹ್ಯಾಪನ್ಸ್ ಟು ಬಿ ಪ್ಲಾಟ್ಫಾರ್ಮ್ ಅಥವಾ ಸಮಾಜ ಇದು ಸಮಾಜದ ದುಃಖಕರ ಪರಿಸ್ಥಿತಿ ನಾವು ಕ್ಯಾಸ್ಟ್ ಸಿಸ್ಟಮ್ ಅಂತಕಂತ ಆಧಾರದ ಮೇಲೆ ನಾವು ಏನು ಮಾಡ್ತಾ ಇದ್ದೀವಿ ಇವತ್ತು ಅಂತ ಹೇಳಿದ್ರೆ ಈ ಕಾನ್ಸೆಪ್ಟ್ ಆಫ್ ಅನ್ಟಚಬಿಲಿಟಿ ಅನ್ನ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ ದೋ ದಿಸ್ ಇಸ್ ಅಗೇನ್ಸ್ಟ್ ಟು ದ ಲಾ ಆಫ್ ಲ್ಯಾಂಡ್ ಕಾನೂನುಬದ್ಧವಾಗಿ ಇದು ತಪ್ಪಾಗಿದ್ರೂ ಕೂಡ ನಾವು ಆ ಕಾನೂನನ್ನ ಅತಿ ಹೆಚ್ಚಾಗಿ ಪರಿಗಣನೆಗೆ ತಗೊಳ್ತಾ ಇಲ್ಲ ನಮ್ಮ ಸಂವಿಧಾನದೊಳಗೆ ಇವತ್ತಿಗೂ ಕೂಡ ಅನ್ಟಚಬಿಲಿಟಿ ಅನ್ನ ವಿರುದ್ಧವಾಗಿ ಆಕ್ಟ್ ಗಳಿದ್ದಾವೆ ಬಟ್ ಇನ್ ಪ್ರಾಕ್ಟೀಸ್ ದಿಸ್ ಅನ್ಟಚಬಿಲಿಟಿ ಆರ್ ಅಬೊಲಿಷನ್ ಆಫ್ ಅನ್ಟಚಬಿಲಿಟಿ ಸ್ಟಿಲ್ ಹ್ಯಾಸ್ ನಾಟ್ ಟರ್ನ್ ಟು ರಿಯಾಲಿಟಿ ಅಂತಕಂತ ಒಂದು ಸಂಕಟವನ್ನ ಇಲ್ಲಿ ಕವಿ ವ್ಯಕ್ತಪಡಿಸುತ್ತಿರತಕ್ಕಂತದ್ದು ಕಾಣಿಸುತ್ತೆ ಕಂಟಿನ್ಯೂಯಿಂಗ್ ಹಿಸ್ ವ್ಯೂ ಪಾಯಿಂಟ್ಸ್ ಆರ್ ಕಂಟಿನ್ಯೂಯಿಂಗ್ ಹಿಸ್ ಥಾಟ್ಸ್ ಹಿ ಸೇಸ್ ದಟ್ ಕಡೆಗೆ ಬೇರೆ ಏನಂದಿದ್ರು ಕೂಡ ಅಟ್ ಲೀಸ್ಟ್ ಅಟ್ ದ ಎಂಡ್ ಹೂ ನೋಸ್ ಇಫ್ ಐ ವಾಸ್ ಅ ಟ್ರೀ ನಾನು ಯಾರಿಗಾದ್ರೂ ಉಪಯೋಗಕ್ಕಾದ್ರೂ ಬರ್ತಾ ಇದ್ದೇನೋ ಕಡೆಗೆ ಅಟ್ ಲೀಸ್ಟ್ ಹ್ಯಾಚ್ಡ್ ಇನ್ ಟು ಪೀಸಸ್ ಆಫ್ ಡ್ರೈ ವುಡ್ ಬರ್ನಿಂಗ್ ಇನ್ ದ ಹೋಲಿ ಫೈರ್ ಯಾವುದಾದ್ರೂ ಜೀವಿಯ ಅಂದ್ರೆ ಯಾವುದಾದ್ರೂ ಜೀವದ ಶವ ಸಂಸ್ಕಾರಕ್ಕಾದ್ರೂ ನನ್ನನ್ನ ಬಳಸ್ಕೊಳ್ತಾ ಇದ್ರೇನು But today, based on caste system, you have totally kept one particular section of the society away from the mainstream society, and so they are deprived of being. They are deprived of their rights on one side. ಅದರ ಜೊತೆಗೆ ಅವರಿಗೆ ನಾವು ಅವರ ಹಕ್ಕುಗಳಿಂದ ದೂರ ಇಡ್ತಿರ್ತಕ್ಕಂಥದ್ದಷ್ಟೇ ಅಲ್ಲದೆ ಅವರಿಂದ ಸಮಾಜಕ್ಕೆ ಅಂದರೆ ಸಮಾಜದ ಸರ್ವತೋನ್ಮುಖ ಬೆಳವಣಿಗೆ ಆಗ್ಬೋದಾಗಿತ್ತು ಎಲ್ಲರೂ ಕೂಡ ಅಂದರೆ ಆಲ್ ಸೆಕ್ಷನ್ ಆಫ್ ದ ಸೊಸೈಟಿ ಪ್ರೋಗ್ರೆಸಿಂಗ್ ಆನ್ ಈಕ್ವಲ್ ವೇ ಆನ್ ಈಕ್ವಲ್ ಆನ್ ಪಾರ್ ಪ್ರೋಗ್ರೆಸಿವ್ ಅಂತ ಹೇಳ್ತೀವಿ ಆನ್ ಪಾರ್ ಪ್ರೋಗ್ರೆಸಿವ್ ಕೂಡ ಇಲ್ಲಿ ಕಾಣ್ತಾ ಇಲ್ಲ ಅಂತಕ್ಕಂಥ ಒಂದು ಸಂಕಟವನ್ನು ಇವರಿಗೆ ವ್ಯಕ್ತಪಡಿಸ್ತಾ ಇದೆ ಸೊ ಹಿ ಸೇಸ್ ದಟ್ ಮನುಷ್ಯನಾಗಿರೋ ಬದಲಿಗೆ ನಾನೊಂದು ಮರವಾಗಿದ್ದಿದ್ರೆ ಪ್ರಾಬಬ್ಲಿ ಮೈ ಲೈಫ್ ವುಡ್ ಹ್ಯಾವ್ ಬಿನ್ ಫಾರ್ ಬೆಟರ್ ಬಿಕಾಸ್ ಕಡೆ ಪಕ್ಷ ನನ್ನನ್ನು ಯಾವುದಾದ್ರೂ ಆ ಶವ ಸಂಸ್ಕಾರಕ್ಕೆ ಇಲ್ಲಿ ಅಂದರೆ ಫೈಯರಿಗೆ ನನ್ನನ್ನು ಬಳಸ್ಕೊಳ್ತಾ ಇದ್ರೆ ಬರ್ನಿಂಗ್ ಇನ್ ದ ಹೋಲಿ ಫೈಯರ್ ಐ ಮೇಟ್ ಬಿ ಮೇಡ್ ಪ್ಯೂರ್ ಅಟ್ ಲೀಸ್ಟ್ ನಾನು ಮರದ ಕಟ್ಟಿಗೆಯಾಗಿದ್ದರೂ ಕೂಡ ನನ್ನ ಬದುಕು ಸಾರ್ಥಕವಾಗ್ತಾ ಇದ್ದೇನು ಆ ಮರದ ಕಟ್ಟಿಗೆಯಾಗಿ ನಾನು ಆ ಬೆಂಕಿಯೊಳಗೆ ಆಹುತಿಯನ್ನು ಪಡೆದಾಗಾದರೂ ಕೂಡ ನನಗೆ ಪ್ಯೂರಿಟಿ ತಲುಪುತ್ತಿದ್ದೇನೆ ಆರ್ ಬಿಕಮಿಂಗ್ ದ ಫೈರ್ ಸಾರಿ ಹೋಲಿ ಫೈಯರ್ ಅಂತ ಹೇಳುವಾಗ ಇದಕ್ಕೆ ಇರ್ತಕ್ಕಂಥ ಇನ್ನೊಂದು ಅರ್ಥ ಏನಂತ ಹೇಳಿದ್ರೆ ಅಂದರೆ ಈಗ ನಾವು ಪೂಜೆಗಳಲ್ಲಿ ಹವಿಸು ಹೋಮಗಳಲ್ಲಿ ಕಟ್ಟಿಗೆಯನ್ನು ಬಳಸ್ತೀವಲ್ವ
ಆ ರೀತಿ ನನ್ನನ್ನ ಬಳಕೆ ಮಾಡ್ಕೊಂಡ್ಬಿಟ್ಟು ದೇವರ ಕಾರ್ಯಕ್ಕಾಗಿ ನನ್ನನ್ನ ಬಳಸಿಕೊಳ್ತಾ ಇದ್ರೇನೋ ಆ ರೀತಿಯೊಳಗಾದ್ರೂ ನಾನು ಪ್ಯೂರಿಟಿಯನ್ನು ಅಟೈನ್ ಮಾಡಬಹುದಾಗಿತ್ತು. ಸೊ ಯಾವುದಕ್ಕಾದ್ರೂ ಉತ್ತಮವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ನಾನು ಯೋಗ ಬರ್ತಾ ಇದ್ದೇನೆ. ಬಟ್ ಸಾರಿ, ಸಿನ್ಸ್ ಐ ಆಮ್ ನಾಟ್ ಅ ಟ್ರೀ, ಐ ಆಮ್ ಟ್ರೀಟೆಡ್ ಇನ್ ಅ ಪಿಲಿಟನ್ ವೇ, ಐ ಆಮ್ ಇಲ್ ಟ್ರೀಟೆಡ್ ಅಂತ ಹೇಳ್ತಿರ್ತಕ್ಕಂಥ ಐ ಮೈಟ್ ಆರ್ ಬೈ ಬಿಕಮಿಂಗ್ ದ ಬಾಯರ್ ಆನ್ ಅ ಸಿನ್ಲೆಸ್ ಬಾಡಿ. ಬಾಯರ್ ಅಂತ ಹೇಳಿದರೆ ಚಟ್ಟ, ಆ ಚಟ್ಟವನ್ನು ತಗೊಂಡು ಹೋಗ್ತಕ್ಕಂತಹ ಒಂದು ಒಂದು ಉತ್ತಮವಾಗಿರ್ತಕ್ಕಂತಹ ಕೆಲಸವನ್ನಾದರೂ ನಾನು ಮಾಡ್ಬೋದಾಗುತ್ತೆ. ಇಫ್ ಐ ವಾಸ್ ಅ ಡ್ರೀಮ್, ವಿಚ್ ಮೀನ್ಸ್ ಇದೆಲ್ಲ ಒಂದು ಇಲ್ಲಿ ಕವಿ ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಬೇಸ್ಡ್ ಆನ್ ಕ್ಯಾಸ್ಟ್ ಸಿಸ್ಟಮ್ ವಿ ಆ ಆಕ್ಚುಲಿ ನೆಗ್ಲೆಕ್ಟಿಂಗ್ ಒನ್ ಪರ್ಟಿಕ್ಯುಲರ್ ಸೆಕ್ಷನ್ ಆಫ್ ದ ಸೊಸೈಟಿ ಅಂಡ್ ಆಲ್ ದಿಸ್ ಇಸ್ ರಾಂಗ್. ಇಟ್ ಸೇಸ್ ಐ ವುಡ್ ಹ್ಯಾವ್ ಬಿ ಮೇಡ್ ಪ್ಯೂರ್ ಬೈ ಬರ್ನಿಂಗ್ ಇನ್ ದ ಹೋಲಿ ಫೈರ್ ಆರ್ ಬಿಕಮಿಂಗ್ ದ ಬಾಯರ್ ಫಾರ್ ಅ ಸಿನ್ಲೆಸ್ ಬಾಡಿ ಹು ಬೋತ್ ಆನ್ ದ ಶೋಲ್ಡರ್ಸ್ ಆಫ್ ಫೋರ್ ಗುಡ್ ಮೆನ್. ಆ ನಾಲ್ಕು ಜನ ಯಾರು ಚಟ್ಟವನ್ನು ತಗೊಂಡೋಗ್ತಾರೋ ಅವರನ್ನು ಗುಡ್ ಮೆನ್ ಅಂತ ಯಾಕೆ ಹೇಳ್ತಿದ್ದಾರೆ ಅಂತ ಹೇಳಿದರೆ, ಅಟ್ ಲೀಸ್ಟ್ ಅವರಾದರೂ ಕೂಡ ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್ ಮಾಡ್ತಿರ್ಲಿಲ್ವೇನೋ ಅಂತಕ್ಕಂಥ ಒಂದು ಆಲೋಚನೆಯನ್ನು ಇಲ್ಲಿ ಕವಿ ಹೇಳ್ತಿರೋದು. ಅಂದರೆ ನಾನು ಮರವಾಗಿದ್ದಿದ್ರೆ ನನ್ನ ಕ್ಯಾಸ್ಟ್ ಯಾವುದು ಅಂತೇಳಿ ಜನರು ಖಂಡಿತವಾಗಿಯೂ ಪ್ರಶ್ನೆ ಮಾಡ್ತಾ ಇದ್ರು. ವಿಚ್ ಮೀನ್ಸ್ ಮರಕ್ಕೆ ಜಾತಿ ಇಲ್ಲ, ಆ ಮರದ ಮೇಲೆ ಜೀವನ ಮಾಡ್ತಕ್ಕಂತಹ ಹಕ್ಕಿ ಪಕ್ಷಿಗಳಿಗೆ ಜಾತಿ ಇಲ್ಲ. ಅಂದರೆ ಹಕ್ಕಿ ಪಕ್ಷಿಗಳು ಇಲ್ಲಿ ಈ ನಮ್ಮ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ವರ್ಗದ ಜೀವಿಗಳನ್ನು ಸಿಂಬಲೈಸ್ ಮಾಡುತ್ತೆ. ಆ ಬೇರೆ ಯಾವುದೇ ವರ್ಗದ ಜೀವಿಗಳಿಗೆ ಜಾತಿಯ ಚಿಂತನೆ ಇಲ್ಲ. ಮನುಷ್ಯ ಬದುಕಲಿಕ್ಕೆ ಬೇಕಿರ್ತಕ್ಕಂತಹ ಗಾಳಿಗೆ ಜಾತಿಯ ಆಲೋಚನೆ ಇಲ್ಲ. ಸುರಿಯುವ ಮಳೆಗೆ ಜಾತಿಯ ಭೇದ ಭಾವವಿಲ್ಲ. ನಮಗೆ ಬೆಳಕನ್ನು ಕೊಡ್ತಕ್ಕಂತಹ ಸೂರ್ಯನಿಗೆ ಡಿಸ್ಕ್ರಿಮಿನೇಷನ್ ಆಫ್ ಕಾಸ್ಟ್ ಗೊತ್ತಿಲ್ಲ. ಹೀಗಿರುವಾಗ ವೈ ಇಸ್ ಇಟ್ ದಟ್ ಓನ್ಲಿ ವಿ ಮೆನ್ ಆರ್ ರಿಸ್ಟ್ರಿಕ್ಟಿಂಗ್ ಅವರ್ ಸೆಲ್ಸ್ ಆ್ಯಂಡ್ ವಿ ಆರ್ ರಿಸ್ಟ್ರಿಕ್ಟಿಂಗ್ ದ ಪ್ರೋಗ್ರೆಸ್ ಆಫ್ ದ ಸೊಸೈಟಿ ಬೇಸ್ಡ್ ಆನ್ ಕಾಸ್ಟ್ ಸಿಸ್ಟಮ್. ದಿಸ್ ಈಸ್ ಅ ಡಿರೆಕ್ಟ್ ಕ್ವಶನ್ ಅಬೌಟ್ ದ ಪ್ರಾಕ್ಟೀಸ್ ಆಫ್ ಅನ್ಟಚಬಿಲಿಟಿ ಆ್ಯಂಡ್ ಥ್ರೂ ದಿಸ್ ಪೋಯಮ್ ದ ಪೋಯಟ್ ಆ್ಯಕ್ಚುಲಿ ಇಸ್ ಟ್ರೈಂಗ್ ಟು ಗಿವ್ ಅ ಮೆಸೇಜ್ ಆಫ್ ಸೇಯಿಂಗ್ ನೋ ಟು ಅನ್ಟಚಬಿಲಿಟಿ. ಇಟ್ಸ್ ಅ ಮೆಸೇಜ್ ಟು ದ ಸೊಸೈಟಿ. ಹಿ ಕಾಲ್ಸ್ ಅಪಾನ್ ದ ಸೊಸೈಟಿ ಟು ಸೇ ನೋ ಟು ಅನ್ಟಚಬಿಲಿಟಿ ಆ್ಯಂಡ್ ಹಿ ಕಾಲ್ಸ್ ಅಪಾನ್ ದ ಸೊಸೈಟಿ ಟು ಸ್ಟಾಪ್ ದ ಪ್ರಾಕ್ಟೀಸ್ ಆಫ್ ಅನ್ಟಚಬಿಲಿಟಿ.